ಸ್ನೇಹಿತರೆ ಎಲ್ಲರೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ಯು ಆರ್ ಡೂಯಿಂಗ್ ವೆಲ್ ಗೈಸ್. ಸೊ ಗೈಸ್, ಇವತ್ತು ಡೇ 13, ತಮ್ಮೆಲ್ಲರಿಗೂ ಗೊತ್ತು. ಇವತ್ತಿನ ಒಂದು ವಿಡಿಯೋದಲ್ಲಿ ಗೈಸ್, ಅಪಾಚೆ ಟಾಮ್ ಕ್ಯಾಟ್ ಸರ್ವರ್ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆನಾ? ತುಂಬಾ ಏನೋ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟೂಲು, ಹಾಗೆ ತುಂಬಾ ಈಸಿ ಆಗಿರುವಂತಹ ಒಂದು ಟೂಲು. ಅಷ್ಟೊಂದು ಏನೋ ಟೆನ್ಷನ್ ಮಾಡ್ಕೊಂಡು ಸ್ಟ್ರೆಸ್ ಮಾಡ್ಕೊಂಡು ಕಲಿಯುವಂತಹ ಒಂದು ಟೂಲ್ ಏನಲ್ಲ, ಆಯ್ತಾ? ಸೊ ಗೈಸ್, ಟಾಮ್ ಕ್ಯಾಟ್ ಸರ್ವರ್ನ ಏನೋ ಆದಷ್ಟು ಈಸಿಯಾಗಿ ಕಲಿಯಿರಿ, ಅಂಡ್ ತುಂಬಾ ಈಸಿ ಆಗಿರುವಂತಹ ಒಂದು ಟೂಲು. ಓಕೆನಾ? ಸೊ ನನ್ನ ಸ್ಕ್ರೀನ್ ಅನ್ನ ಶೇರ್ ಮಾಡ್ತೀನಿ. ಎಸ್, ಸೊ ಗೈಸ್, ನನ್ನ ಸ್ಕ್ರೀನ್ ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ. ತಮ್ಮೆಲ್ಲರಿಗೂ ಗೊತ್ತು ಗೈಸ್, ಇವತ್ತು ಡೇ 13. ಓಕೆನಾ? ಟಾಪಿಕ್ಕು ಅಪಾಚೆ ಟಾಮ್ ಕ್ಯಾಟ್ ಸರ್ವರ್. ಓಕೆನಾ? ಅಜೆಂಡಾ ನೋಡಿ ಗೈಸ್, ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ವಾಟ್ ಈಸ್ ಸರ್ವರ್ ಅಂತ ಹೇಳಿದ್ದೀನಿ. ಇಂಟ್ರಡಕ್ಷನ್ ಟು ಟಾಮ್ ಕ್ಯಾಟ್ ಸರ್ವರ್. ಓಕೆನಾ? ಸೊ ವಾಟ್ ಈಸ್ ಸರ್ವರ್, ಇಂಟ್ರಡಕ್ಷನ್ ಟು ಟಾಮ್ ಕ್ಯಾಟ್ ಸರ್ವರ್, ಹಾಗೆ ವಾಟ್ ಈಸ್ ಪೋರ್ಟ್, ಪೋರ್ಟ್ ಅಂದ್ರೆ ಏನು ಅದನ್ನು ಕೂಡ ನೋಡೋಣ. ನೋ ನೀಡ್ ಟು ವರಿ. ಓಕೆನಾ? ಸೊ ಗೈಸ್, ವಿತೌಟ್ ಫರ್ದರ್ ಡಿಲೇ, ಆಯ್ತಾ? ಸೊ ವಾಟ್ ಈಸ್ ಸರ್ವರ್ ಅಂತ ಸ್ಟಾರ್ಟ್ ಮಾಡ್ಲಾ? ವೆರಿ ಗುಡ್. ಸೊ ಗೈಸ್, ನಿಮ್ಗೆ ಏನ್ ಅನ್ಸುತ್ತೆ ಸರ್ವರ್ ಅಂದ್ರೆ ಏನ್ ಅನ್ಸುತ್ತೆ? ಸೊ ಗೈಸ್, ಸರ್ವರ್ ಅನ್ನ ನಾನು ಟೆಕ್ನಿಕಲ್ ಪರ್ಸೆಪ್ಷನ್ ಇಂದ ಹೇಳಕ್ಕಿಂತ ಮುಂಚೆ ಗೈಸ್, ಒಂದು ಲೇಮನ್ ಟರ್ಮ್ ಅಲ್ಲಿ ಹೇಳಕ್ ಟ್ರೈ ಮಾಡ್ತೀನಿ. ಓಕೆನಾ? ಫಾರ್ ಎಕ್ಸಾಂಪಲ್ ಗೈಸ್, ಇಲ್ಲಿ ಇಬ್ಬರು ಫ್ರೆಂಡ್ಸ್ ಇದ್ದಾರೆ ಅಂತ ಅನ್ಕೊಳ್ಳಿ. ಓಕೆನಾ? ಇಬ್ಬರು ಫ್ರೆಂಡ್ಸ್ ಇದ್ದಾರೆ, ಆಯ್ತಾ? ಒಬ್ಬನ ಹೆಸರು ರಾಮ್, ಇನ್ನೊಬ್ಬರ ಹೆಸರು ಶ್ಯಾಮ್ ಅಂತ. ಓಕೆನಾ? ಸೊ ಅವ್ರಿಗೆ ಇವಾಗ ಟಿಫನ್ ಮಾಡ್ಬೇಕು, ಆಯ್ತಾ? ಒಂದು ಹೋಟ್ಲ್ಗೆ ಹೋಗ್ತಾರೆ, ಆಯ್ತಾ? ಒಂದು ಹೋಟ್ಲಲ್ಲಿ ಗೈಸ್, ಬೇಸಿಕಲಿ ವೈಟರ್ಸ್ ಅಥವಾ ಸರ್ವರ್ಸ್ ಇರ್ತಾರೆ ಗೊತ್ತಾ ತಮ್ಗೆ? ಸರ್ವರ್ಸ್ ಅಥವಾ ವೈಟರ್ಸ್. ಓಕೆನಾ? ಇವ್ರನ್ನ ಸರ್ವರ್ಸ್ ಅಂತ ಕರಿತೀನಿ. ಓಕೆನಾ? ಏನ್ ಮಾಡ್ತಾರೆ ಅವರು ಬೇಸಿಕಲಿ? ಸರ್ವರ್ ಕೆಲಸ ಏನು ಅಥವಾ ವೈಟರ್ ಕೆಲಸ ಏನು? ನಿಮ್ಮಿಂದ ಆರ್ಡರ್ ತಗೊಂತಾರೆ, ಆ ಆರ್ಡರ್ ಅನ್ನ ನಿಮಗೆ ಕೊಡ್ತಾರೆ, ಕರೆಕ್ಟಾ? ಸೊ ಗೈಸ್, ಫಾರ್ ಎಕ್ಸಾಂಪಲ್, ನಿಮ್ಮಿಂದ ಆರ್ಡರ್ ತಗೊಂತಾರಲ್ವಾ, ಆರ್ಡರ್ ತಗೊಂತಾರಲ್ವಾ, ಅವರು ಅದನ್ನ ನಾವು ಆರ್ಡರ್ ಕೊಡ್ತೀವಲ್ವಾ? ಯಾರಿಗೆ ಕೊಡ್ತೀವಿ? ಸರ್ವರ್ಸ್ಗೆ ಕೊಡ್ತೀವಿ. ಸೊ ಅದನ್ನ ನಾನು ರಿಕ್ವೆಸ್ಟ್ ಅಂತ ಕರಿಬೋದಾ ಗೈಸ್? ಬಿಕಾಸ್ ನಮ್ಗೆ ಆ ಆರ್ಡರ್ ಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ಓಕೆನಾ? ಆಸ್ ಪರ್ ಅವರ್ ರಿಕ್ವೆಸ್ಟ್, ಅವರ್ ರಿಕ್ವೆಸ್ಟ್, ಅವ್ರು ಏನ್ ಮಾಡ್ತಾರೆ ನಮ್ಗೆ ಸರ್ವ್ ಮಾಡ್ತಾರೆ. ಅದನ್ನ ರೆಸ್ಪಾನ್ಸ್ ಅಂತ ಕರಿಬೋದಾ ಗೈಸ್? ರೆಸ್ಪಾನ್ಸ್ ಅಂತ ಕರಿಬೋದಾ? ವೆರಿ ಗುಡ್. ಸೊ ಅಲ್ಟಿಮೇಟ್ಲಿ ಗೈಸ್, ಸರ್ವರ್ಸ್ ಅಂತಂತಂದ್ರೆ ನಮ್ಮ ರಿಕ್ವೆಸ್ಟ್ ಪ್ರಕಾರ ಅದು ರೆಸ್ಪಾನ್ಸ್ ಕೊಡುತ್ತೆ ಬೇಸಿಕಲಿ. ಓಕೆನಾ? ಇಷ್ಟನ್ನ ಅರ್ಥ ಮಾಡ್ಕೊಳ್ಳಿ ಗೈಸ್. ಇವಾಗ ಟೆಕ್ನಿಕಲ್ ಪರ್ಸೆಪ್ಷನ್ ಇಂದ ಸರ್ವರ್ ಅಂದ್ರೆ ಏನಪ್ಪಾ ಅಂತಂದ್ರೆ, ಯಾರಾದ್ರೂ ನಿಮ್ಗೆ ಇಂಟರ್ವ್ಯೂನಲ್ಲಿ ಸರ್ವರ್ ಅಂದ್ರೆ ಏನಂತ ಕೇಳಿದ್ರೆ ಗೈಸ್, ಈ 3 ಪಾಯಿಂಟ್ ಅನ್ನ ಹೇಳಬೇಕು. ಯಾವ್ದಪ್ಪ ಅಂತಂತಂದ್ರೆ, ಜಸ್ಟ್ ಅ ಸೆಕ್. ಓಕೆ, ಈ 3 ಪಾಯಿಂಟ್ ಅನ್ನ ಹೇಳಬೇಕು. ಇಲ್ಲೋಡಿ, ಇಟ್ ಈಸ್ ಅ ಹೈ ಕಾನ್ಫಿಗರೇಷನ್ ಕಂಪ್ಯೂಟರ್, ಫಸ್ಟ್ ಪಾಯಿಂಟ್ ಹೇಳಿ. ಸೆಕೆಂಡ್ ಪಾಯಿಂಟ್, ವಿಚ್ ಪ್ರೊವೈಡ್ಸ್ ರೆಸ್ಪಾನ್ಸ್ ಟು ದ ರಿಕ್ವೆಸ್ಟ್. ರೆಸ್ಪಾನ್ಸ್ ಟು ದ ರಿಕ್ವೆಸ್ಟ್ ಅವಾಗಲೇ ಹೇಳಿದೆ ನಾನು, ರೆಸ್ಪಾನ್ಸ್ ಟು ದ ರಿಕ್ವೆಸ್ಟ್. ನೆಕ್ಸ್ಟ್ ಗೈಸ್, ಇಟ್ಸ್ ಅ ರೋಲ್ ಆಫ್ ಕಂಪ್ಯೂಟರ್. ಇಲ್ಲಿ ನೋಡಿ ಗೈಸ್, ಇವಾಗ ಸರ್ವರ್ ರೋಲ್ ಏನು? ರಿಕ್ವೆಸ್ಟ್ ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ಆಯ್ತಾ? ರೆಸ್ಪಾನ್ಸ್ ನ ಕೊಡೋದು, ಕರೆಕ್ಟ್ ಅಲ್ವಾ? ಸೊ ಅದೇ ತರ ಗೈಸ್, ಈ ರಾಮ್ ಮತ್ತೆ ಶ್ಯಾಮ್ ಅನ್ನ ನಾವು ಕ್ಲೈಂಟ್ ಅಂತ ಕರಿಬೋದಾ? ಬಿಕಾಸ್ ನಾವು ಹೋಟ್ಲಿಗೆ ಹೋಗ್ತಾ ಇದೀವಿ ಅಂತಂತಂದ್ರೆ ಅಬ್ವಿಯಸ್ಲಿ ನಾವು ಅವ್ರಿಗೆ ಕ್ಲೈಂಟೇ ಗೈಸ್. ಕ್ಲೈಂಟ್ ಅನ್ನ ಕನ್ನಡದಲ್ಲಿ ಏನಂತಾರೆ ಹೇಳಿ ನೋಡೋಣ. ಕಮೆಂಟ್ ಅಲ್ಲಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕಿ ಗೈಸ್, ಯಾರಿಗೆ ಕನ್ನಡ ನಾಲೆಡ್ಜ್ ಎಷ್ಟ್ ಇದೆ ಅಂತ ಚೆಕ್ ಮಾಡ್ತೀನಿ. ಕ್ಲೈಂಟ್ ಅಂದ್ರೆ ಕನ್ನಡದಲ್ಲಿ ಏನಂತಾರೆ? ಎಲ್ಲರೂ ಕಮೆಂಟ್ ಹಾಕಿ. ಓಕೆನಾ? ವೆರಿ ಗುಡ್ ಗೈಸ್. ಇವಾಗ ಇವಾಗ ಸರ್ವರ್ ರೋಲ್ ಏನಪ್ಪಾ ಅಂತಂತಂದ್ರೆ, ರಿಕ್ವೆಸ್ಟ್ ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ರೆಸ್ಪಾನ್ಸ್ ನ ಕೊಡೋದು. ಓಕೆನಾ? ಕ್ಲೈಂಟ್ ರೋಲ್ ಏನಪ್ಪಾ ಅಂತಂತಂದ್ರೆ, ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಯಾರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು? ಸರ್ವರ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಅದೇ ತರ ಇಲ್ಲಿ ನೋಡಿ ಗೈಸ್, ಆಯ್ತಾ? ಇಲ್ಲಿ ಒಂದು ಕ್ಲೈಂಟ್ ಇದೆ, ಆಯ್ತಾ? ಸೊ ಕ್ಲೈಂಟ್ ಅಂತಂದ್ರೆ ಅದು ಕೂಡ ಒಂದು ಕಂಪ್ಯೂಟರ್ ಗೈಸ್, ಅದು ಕೂಡ ಒಂದು ಕಂಪ್ಯೂಟರ್. ಸರ್ವರ್ ಅಂದ್ರೂ ಕೂಡ ಒಂದು ಕಂಪ್ಯೂಟರ್, ಜ್ಞಾಪಕ ಇಟ್ಕೊಳ್ಳಿ. ಸರ್ವರ್ ಅಂದ್ರೂ ಕೂಡ ಒಂದು ಕಂಪ್ಯೂಟರ್. ಕನ್ಫ್ಯೂಸ್ ಆಗಕ್ ಹೋಗ್ಬೇಡಿ, ಈ ತರ ಅನ್ಕೊಳಕ್ ಹೋಗ್ಬೇಡಿ. ಸರ್ವರ್ ಅಂದ್ರೆ ಏನೋ ಇರುತ್ತೆ ಅಂತ ಅನ್ಕೊಳಕ್ ಹೋಗ್ಬೇಡಿ ಗೈಸ್, ಅದು ಕೂಡ ಒಂದು ಕಂಪ್ಯೂಟರ್. ಓಕೆನಾ? ಬಟ್ ಅದಕ್ಕೆ ಕಾನ್ಫಿಗರೇಷನ್ ಜಾಸ್ತಿ ಇರುತ್ತೆ. ಕಾನ್ಫಿಗರೇಷನ್ ಅಂದ್ರೆ ಏನು ಸರ್? ಫಾರ್ ಎಕ್ಸಾಂಪಲ್, ನಮ್ಮ ಹತ್ರ ಏನೋ ಕಮ್ಮಿ ಒಂದು 32 GB ರ್ಯಾಮ್, ಆಯ್ತಾ? 64 GB ರ್ಯಾಮ್ ಇರುತ್ತೆ. ಬಟ್ ರ್ಯಾಮ್ ಅಂತ ಬಂದಾಗ ಸರ್ವರ್ ಅಲ್ಲಿ ತುಂಬಾ ಜಾಸ್ತಿ ಇರುತ್ತೆ ಗೈಸ್. ನಮ್ಮ ಹತ್ರ ಏನೋ ಕಮ್ಮಿ ಹಾರ್ಡ್ ಡಿಸ್ಕ್ ಇರುತ್ತೆ, ಕಮ್ಮಿ ರ್ಯಾಮ್ ಇರುತ್ತೆ, ಸಿಪಿಯು ಏನೋ ಪರ್ಫಾರ್ಮೆನ್ಸ್ ಲೋ ಇರುತ್ತೆ. ಬಟ್ ಸರ್ವರ್ ಅಂತ ಬಂದಾಗ ಗೈಸ್, ತುಂಬಾ ಕಾನ್ಫಿಗರೇಷನ್ ಇರುತ್ತೆ, ಹೈ ಲೆವೆಲ್ ಕಾನ್ಫಿಗರೇಷನ್ ಇರುತ್ತೆ. ಓಕೆನಾ? ಬೇಕಾದ್ರೆ ನೀವು ಈ ತರ ಅನ್ಕೊಳ್ಳಿ, ಸಿಂಪಲ್ ಆಗಿ ಸರ್ವರ್ ಅಂದ್ರೆ ನಾರ್ಮಲ್ ಕಂಪ್ಯೂಟರ್ ಅಣ್ಣ ಅಂತ ಬೇಕಾದ್ರೂ ಅನ್ಕೊಳ್ಳಿ. ಓಕೆನಾ? ನಮ್ಮ ನಾನ್ ಟೆಕ್ನಿಕಲ್ ಪೀಪಲ್ ಅವ್ರಿಗೆ ಈ ತರ ಹೇಳಿದ್ರೆ ಅರ್ಥ ಆಗೋದು ಗೈಸ್. ಓಕೆನಾ? ನಾರ್ಮಲ್ ಕಂಪ್ಯೂಟರ್ ಅಣ್ಣ ಅಂತ ಅನ್ಕೊಳ್ಳಿ. ಇವಾಗ ಹೇಳ್ದೆ ಆಲ್ರೆಡಿ, ಕ್ಲೈಂಟ್ ಅಂದ್ರೂ ಕೂಡ ಒಂದು ಕಂಪ್ಯೂಟರ್, ಸರ್ವರ್ ಅಂದ್ರೂ ಕೂಡ ಒಂದು ಕಂಪ್ಯೂಟರ್. ಬಟ್ ಸರ್ವರ್ ಕಾನ್ಫಿಗರೇಷನ್ ಜಾಸ್ತಿ ಇರುತ್ತೆ ಗೈಸ್. ಓಕೆನಾ? ಯೂಸ್ವಲಿ ಕ್ಲೈಂಟ್ ಕೆಲಸ ಏನು? ರಿಕ್ವೆಸ್ಟ್ ಮಾಡ್ಕೊಳ್ಳೋದು.
ಓಕೆನಾ, ರಿಕ್ವೆಸ್ಟ್ ನೋಡಿ, ನಾವು ಇಲ್ಲಿಂದ ರಿಕ್ವೆಸ್ಟ್ ಮಾಡ್ತೀವಿ ಅಂತ ಅನ್ಕೊಳ್ಳಿ ಗೈಸ್, ಇಂಟರ್ನೆಟ್ಗೆ ಹೋಗುತ್ತೆ, ಇಂಟರ್ನೆಟ್ಟಿಂದ ರಿಕ್ವೆಸ್ಟು ಸರ್ವರ್ಗೆ ಹೋಗುತ್ತೆ, ಸರ್ವರ್ ರೆಸ್ಪಾನ್ಸು ಇಂಟರ್ನೆಟ್ಗೆ ಕೊಡುತ್ತೆ, ಇಂಟರ್ನೆಟ್ಟಿಂದ ನಮ್ಮ ಕಂಪ್ಯೂಟರ್ಗೆ ಬರುತ್ತೆ. ಓಕೆನಾ, ಸೊ ಯಾವ ಕಂಪ್ಯೂಟರು ಆಯ್ತಾ ಇನ್ಫಾರ್ಮೇಷನ್ಗೋಸ್ಕರ ಇನ್ಫಾರ್ಮೇಷನ್ ಕೇಳುತ್ತೆ ನೋಡಿ. ಓಕೆನಾ, ದ ಕಂಪ್ಯೂಟರ್ ವಿಚ್ ಆಸ್ ದಿ ಇನ್ಫಾರ್ಮೇಷನ್, ದ ಕಂಪ್ಯೂಟರ್ ವಿಚ್ ಆಸ್ ದಿ ಇನ್ಫಾರ್ಮೇಷನ್ ಅದನ್ನ ಕ್ಲೈಂಟ್ ಅಂತ ಕರಿತೀವಿ ಗೈಸ್. ಓಕೆನಾ, ಸೊ ದ ಕಂಪ್ಯೂಟರ್ ವಿಚ್ ಪ್ರೊವೈಡ್ಸ್ ದಿ ಇನ್ಫಾರ್ಮೇಶನ್ ಸರ್ವರ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಗೈಸ್, ಇವಾಗ ನೋಡಿ, ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ನಾನು ಫ್ಲಿಪ್ಕಾರ್ಟ್ಗೆ ವಿಸಿಟ್ ಮಾಡಬೇಕು. ಓಕೆನಾ, ಫ್ಲಿಪ್ಕಾರ್ಟ್, ಓಕೆನಾ, ಎಂಟರ್ ಕೊಡಿ ಗೈಸ್. ಸೊ ನನಗೆ ರೆಸ್ಪಾನ್ಸ್ ಬಂತು ಗೈಸ್, ಎಲ್ಲಿಂದ ಬಂತು? ಯಾವುದೋ ಒಂದು ಕಂಪ್ಯೂಟರ್ ಗೈಸ್, ಯಾವುದೋ ರಿಮೋಟ್ ಪ್ಲೇಸ್ ಅಲ್ಲಿ ಇದೆ, ಅಂದ್ರೆ ಎಲ್ಲೋ ಸಮ್ವೇರ್ ಎಲ್ಲೋ ಇದೆ ಇನ್ ದ ವರ್ಲ್ಡ್, ನನಗೆ ಗೊತ್ತಿಲ್ಲ, ಬಟ್ ಅಲ್ಲಿಂದ ನನಗೆ ರೆಸ್ಪಾನ್ಸ್ ಬರ್ತಾ ಇದೆ ಗೈಸ್. ಆ ಕಂಪ್ಯೂಟರ್ನ ಏನಂತೀನಿ ನಾನು? ಸರ್ವರ್ ಅಂತ ಕರಿತೀನಿ. ಬಟ್ ನನ್ನ ಕಂಪ್ಯೂಟರ್, ನನ್ನ ಲ್ಯಾಪ್ಟಾಪ್ ಇದೆ ನೋಡಿ, ಅಲ್ಲಿಂದನೇ ತಾನೇ ನಾನು ಫ್ಲಿಪ್ಕಾರ್ಟ್ ಅಂತ ಕೊಟ್ಟದ್ದು. ಇದಕ್ಕೆ ನಾನು ಕ್ಲೈಂಟ್ ಅಂತ ಕರಿತೀನಿ ಗೈಸ್, ಇದನ್ನ ಕ್ಲೈಂಟ್ ಅಂತ ಕರಿತೀನಿ. ಸೊ ಅದಕ್ಕೋಸ್ಕರ ನೋಡಿ ಗೈಸ್, ದ ಕಂಪ್ಯೂಟರ್ ವಿಚ್ ಆಸ್ ದ ಇನ್ಫಾರ್ಮೇಶನ್ ಅದನ್ನ ಕ್ಲೈಂಟ್ ಅಂತ ಕರಿತೀವಿ, ದ ಕಂಪ್ಯೂಟರ್ ವಿಚ್ ಪ್ರೊವೈಡ್ಸ್ ದಿ ಇನ್ಫಾರ್ಮೇಶನ್ ಅದನ್ನ ಏನಂತೀವಿ? ಸರ್ವರ್ ಅಂತ ಕರಿತೀವಿ ಗೈಸ್. ಓಕೆನಾ, ಸೊ ಈ ಸರ್ವರ್ಗಳಲ್ಲೂ ಗೈಸ್ ಸುಮಾರು ಟೈಪ್ಸ್ ಇದೆ. ಓಕೆನಾ, ಇಲ್ಲಿ ನೋಡಿ, ಅಪ್ಲಿಕೇಶನ್ ಸರ್ವರ್ ಇದೆ. ಓಕೆನಾ, ಜಸ್ಟ್ ಅ ಸೆಕ್, ಅಪ್ಲಿಕೇಶನ್ ಸರ್ವರ್ ಇದೆ. ಓಕೆನಾ, ಡಾಟಾಬೇಸ್ ಸರ್ವರ್ ಇದೆ, ಆಯ್ತಾ, ಡಿ ಎನ್ ಎಸ್ ಸರ್ವರ್ ಇದೆ, ಮೇಲ್ ಸರ್ವರ್ ಇದೆ, ವೆಬ್ ಸರ್ವರ್ ಇದೆ, ಸುಮಾರು ಟೈಪ್ಸ್ ಆಫ್ ಸರ್ವರ್ ಇದೆ ಗೈಸ್. ಸದ್ಯಕ್ಕೆ ಬೇರೆದ್ರ ಬಗ್ಗೆ ಏನೋ ವರಿ ಮಾಡ್ಕೊಳ್ಳುವಂತ ಒಂದು ಅವಶ್ಯಕತೆ ಇಲ್ಲ ಗೈಸ್. ಓಕೆನಾ, ಇವಾಗ ಗೈಸ್ ನಾವು ಓದ್ಲಿಕ್ಕೆ ಕೊಟ್ಟಿರೋದು ವೆಬ್ ಸರ್ವರ್, ನಾವು ಓದ್ಲಿಕ್ಕೆ ಕೊಟ್ಟಿರೋದು ವೆಬ್ ಸರ್ವರ್. ವೆಬ್ ಸರ್ವರ್ಗೆ ಎಕ್ಸಾಂಪಲ್ ಗೈಸ್ ಟಾಮ್ ಕ್ಯಾಟ್ ಸರ್ವರ್. ವೆಬ್ ಸರ್ವರ್ಗೆ ಎಕ್ಸಾಂಪಲ್ ಟಾಮ್ ಕ್ಯಾಟ್ ಸರ್ವರ್, ಜ್ಞಾಪಕ ಇಟ್ಕೊಳ್ಳಿ ಆಯ್ತಾ. ವೆಬ್ ಸರ್ವರ್ಗೆ ಎಕ್ಸಾಂಪಲ್ ಟಾಮ್ ಕ್ಯಾಟ್ ಸರ್ವರ್. ಈ ಟಾಮ್ ಕ್ಯಾಟ್ ಸರ್ವರ್ ಅನ್ನ ಡೆವಲಪ್ ಮಾಡಿರುವಂತಹ ಕಂಪನಿ ನಮ್ಮೆಲ್ಲರ ಫೇವರೇಟ್ ಅಪಾಚೆ ಕಂಪನಿ ಆಯ್ತಾ, ಅಪಾಚೆ ಕಂಪನಿ ಅಥವಾ ಅಪಾಚೆ ಆರ್ಗನೈಸೇಷನ್ ಆಯ್ತಾನಾ. ಅದಕ್ಕೋಸ್ಕರ ಗೈಸ್ ಇದನ್ನ ಕೆಲವೊಬ್ರು ಅಪಾಚೆ ಟಾಮ್ ಕ್ಯಾಟ್ ಸರ್ವರ್ ಅಂತ ಕೆಲವೊಬ್ರು ಕರೀತಾರೆ, ಕೆಲವೊಬ್ರು ಬರೀ ಟಾಮ್ ಕ್ಯಾಟ್ ಸರ್ವರ್ ಅಂತ ಕರೀತಾರೆ, ಕೆಲವೊಬ್ರು ಟಾಮ್ ಕ್ಯಾಟ್ ಅಂತ ಕರೀತಾರೆ, ಎಲ್ಲಾನು ಒಂದೇ ಮೀನಿಂಗ್ ಗೈಸ್. ಓಕೆನಾ, ಇವಾಗ ಟಾಮ್ ಕ್ಯಾಟ್ ಬಗ್ಗೆ ನೋಡೋಣವಾ. ಟಾಮ್ ಕ್ಯಾಟ್ ಅನ್ನೋದು ಯಾವ್ದಕ್ಕೆ ಎಕ್ಸಾಂಪಲ್ ಗೈಸ್? ಮೇಲ್ ಸರ್ವರ್ಗೆ ಎಕ್ಸಾಂಪಲ್, ಅಪ್ಲಿಕೇಶನ್ ಸರ್ವರ್ಗೆ ಎಕ್ಸಾಂಪಲ್, ಡಿ ಎನ್ ಎಸ್ ಸರ್ವರ್ಗೆ ಎಕ್ಸಾಂಪಲ್, ವೆಬ್ ಸರ್ವರ್ಗೆ ಎಕ್ಸಾಂಪಲ್. ಯಾವ ಸರ್ವರ್ಗೆ ಎಕ್ಸಾಂಪಲ್? ವೆಬ್ ಸರ್ವರ್ಗೆ ಟಾಮ್ ಕ್ಯಾಟ್ ಸರ್ವರ್ ಎಕ್ಸಾಂಪಲ್ ಗೈಸ್, ಜ್ಞಾಪಕ ಇಟ್ಕೊಳ್ಬೇಕು. ಓಕೆನಾ, ನೆಕ್ಸ್ಟ್ ಗೈಸ್, ನೆಕ್ಸ್ಟ್ ಇಲ್ಲಿ ನೋಡಿ, ಅಪಾಚೆ ಟಾಮ್ ಕ್ಯಾಟ್ ಸರ್ವರ್ ಅಂದ್ರೆ ಏನು? ಇವಾಗ್ಲೇ ಹೇಳಿದೆ ಗೈಸ್, ಟಾಮ್ ಕ್ಯಾಟ್ ಈಸ್ ಅ ವೆಬ್ ಸರ್ವರ್. ಟಾಮ್ ಕ್ಯಾಟ್ ಈಸ್ ಅ ವೆಬ್ ಸರ್ವರ್, ಇಲ್ಲಿ ನೋಡಿ ಗೈಸ್, ಟಾಮ್ ಕ್ಯಾಟ್ ಈಸ್ ಅ ವೆಬ್ ಸರ್ವರ್. ಓಕೆನಾ, ಅಂಡ್ ಇಟ್ ಈಸ್ ಯೂಸ್ ಟು ರನ್ ಜಾವಾ ವೆಬ್ ಅಪ್ಲಿಕೇಶನ್. ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಾ ಇದ್ದೀನಿ, ನೋಟ್ ಡೌನ್ ಮಾಡ್ಕೊಳ್ಬೇಕು. ಓಕೆನಾ, ಜಾವಾ ವೆಬ್ ಅಪ್ಲಿಕೇಶನ್. ಓಕೆನಾ, ನೋಡಿ, ಜಾವಾ ವೆಬ್ ಅಪ್ಲಿಕೇಶನ್. ಕೆಲವೊಬ್ಬರಿಗೆ ಸರ್ ವೆಬ್ ಅಪ್ಲಿಕೇಶನ್ ಅಂದ್ರೆ ಏನು? ಆಲ್ರೆಡಿ ಇದನ್ನ ಗೈಸ್ ನಾನು ನನ್ನ ಲಿನಕ್ಸ್ ಪ್ಲೇ ಲಿಸ್ಟ್ ನಲ್ಲಿ ಹೇಳಿದ್ದೀನಿ, ಬಟ್ ಸ್ಟಿಲ್ 1 ಮಿನಿಟ್ ಅಲ್ಲಿ ಹೇಳ್ತೀನಿ, ನೋ ನೆಟ್ ವರಿ. ಅಪ್ಲಿಕೇಶನ್ ಗಳಲ್ಲಿ 2 ಟೈಪು ಗೈಸ್, ಅಪ್ಲಿಕೇಶನ್ ಗಳಲ್ಲಿ 2 ಟೈಪು. ಒಂದು ಒಂದು ಸ್ಟ್ಯಾಂಡ್ ಅಲೋನ್ ಅಪ್ಲಿಕೇಶನ್, ಸ್ಟ್ಯಾಂಡ್ ಅಲೋನ್ ಅಪ್ಲಿಕೇಶನ್. ಓಕೆನಾ, ಇನ್ನೊಂದು ವೆಬ್ ಅಪ್ಲಿಕೇಶನ್ ಅಂತ ಗೈಸ್, ಇನ್ನೊಂದು ವೆಬ್ ಅಪ್ಲಿಕೇಶನ್. ಓಕೆನಾ, ಅಪ್ಲಿಕೇಶನ್. ಸೊ ಯಾವ ಅಪ್ಲಿಕೇಶನ್ ಗೈಸ್, ಯಾವ ಅಪ್ಲಿಕೇಶನ್ ಇಂಟರ್ನೆಟ್ ಅವಶ್ಯಕತೆ ಇರಲಾರ್ದೆ ಯೂಸ್ ಮಾಡ್ತೀರಾ ನೋಡಿ, ಅದನ್ನ ಏನಂತೀವಿ? ಸ್ಟ್ಯಾಂಡ್ ಅಲೋನ್ ಅಪ್ಲಿಕೇಶನ್ ಅಂತ ಕರಿತೀವಿ, ಸ್ಟ್ಯಾಂಡ್ ಅಲೋನ್ ಅಪ್ಲಿಕೇಶನ್ ಅಂತ ಕರಿತೀವಿ. ಎಕ್ಸಾಂಪಲ್, ಎಕ್ಸಾಂಪಲ್ ನೋಡಿ ಗೈಸ್, ಕ್ಯಾಲ್ಕುಲೇಟರ್ ಆಗಿರ್ಬೋದು. ಓಕೆನಾ, ಕ್ಯಾಲ್ಕುಲೇಟರ್ಗೆ ಇಂಟರ್ನೆಟ್ ಬೇಕಾ ನಿಮಗೆ? ಇಲ್ಲ. ಆಮೇಲೆ ವರ್ಡ್ ಆಗಿರ್ಬೋದು, ಆಮೇಲೆ ನೋಟ್ ಪ್ಯಾಡ್ ಆಗಿರ್ಬೋದು, ಇವೆಲ್ಲ ಸ್ಟ್ಯಾಂಡ್ ಅಲೋನ್ ಅಪ್ಲಿಕೇಶನ್ ಗೈಸ್. ಓಕೆನಾ, ಬಟ್ ಯಾವ ಅಪ್ಲಿಕೇಶನ್ ಯೂಸಿಂಗ್ ಟೂ ಥಿಂಗ್ಸ್? ಒನ್ ಈಸ್ ಯುನೋ ಬ್ರೌಸರ್, ಬ್ರೌಸರ್ ಪ್ಲಸ್ ಇಂಟರ್ನೆಟ್, ಪ್ಲಸ್ ಇಂಟರ್ನೆಟ್. ಆ ಥರ ಅಪ್ಲಿಕೇಶನ್ ಏನಂತೀವಿ? ವೆಬ್ ಅಪ್ಲಿಕೇಶನ್ ಅಂತ ಕರಿತೀವಿ. ಎಕ್ಸಾಂಪಲ್ ಇವಾಗಲೇ ಹೇಳಿದೆ ನಾನು ನಿಮಗೆ, ನೋಡಿ ಗೈಸ್, ಫ್ಲಿಪ್ಕಾರ್ಟ್. ನೋಡಿ, ಬ್ರೌಸರ್ ನಾನು ಯೂಸ್ ಮಾಡ್ತಾ ಇರೋದು ಬ್ರೌಸರ್ ಯಾವುದು? ಗೂಗಲ್ ಕ್ರೋಮ್. ಇಲ್ಲಿ ನೋಡಿ, ಗೂಗಲ್ ಕ್ರೋಮ್ ಯೂಸ್ ಮಾಡ್ತಾ ಇದ್ದೀನಿ. ಓಕೆನಾ, ಫ್ಲಿಪ್ಕಾರ್ಟ್ ಅನ್ನ ಎಂಟರ್ ಮಾಡಿದ್ರೆ ಇಲ್ಲಿ ನೋಡಿ, ಫ್ಲಿಪ್ಕಾರ್ಟ್ ಬಂತು. ಸೊ ಇದನ್ನ ವೆಬ್ ಅಪ್ಲಿಕೇಶನ್ ಅಂತ ಕರಿತೀವಿ ಗೈಸ್. ಓಕೆನಾ, ನೋಡಿ, ಇದನ್ನ ವೆಬ್ ಅಪ್ಲಿಕೇಶನ್ ಅಂತ ಕರಿತೀವಿ. ಅದೇ ತರ ನೋಡಿ ಗೈಸ್, ಅದೇ ತರ ಅಮೆಜಾನ್ ಅಥವಾ ಫೇಸ್ಬುಕ್. ಓಕೆನಾ, ಫೇಸ್ಬುಕ್. ಓಕೆನಾ, ಇಲ್ಲಿ ನೋಡಿ, ಇದು ಕೂಡ ವೆಬ್ ಅಪ್ಲಿಕೇಶನ್ ಗೈಸ್. ಸಿಂಪಲ್ ಆಗಿ ಜ್ಞಾಪಕ ಇಟ್ಕೊಳ್ಳಿ, ಈ ತರ ಬೇಕಾದ್ರೂ ಜ್ಞಾಪಕ ಇಟ್ಕೊಳ್ಳಿ. ಯಾವ ಅಪ್ಲಿಕೇಶನ್ ಆಯ್ತಾ ವಿತೌಟ್ ಇಂಟರ್ನೆಟ್ ಇರಲಾರ್ದೆ ಯೂಸ್ ಮಾಡ್ತೀವಿ ನೋಡಿ, ಅದನ್ನ ಸ್ಟ್ಯಾಂಡ್ ಅಲೋನ್ ಅಪ್ಲಿಕೇಶನ್ ಅಂತ ಕರಿತೀವಿ. ಯಾವ ಅಪ್ಲಿಕೇಶನ್ ಯೂಸಿಂಗ್ ಟೂ ಥಿಂಗ್ಸ್? ಒನ್ ಈಸ್ ಬ್ರೌಸರ್ ಪ್ಲಸ್ ಇಂಟರ್ನೆಟ್. ಓಕೆನಾ, ನಮ್ಮ ಹತ್ರ ಇಂಟರ್ನೆಟ್ ಇರಲಿಲ್ಲ ಅಂತಂದ್ರೆ ನಾವು ಗೂಗಲ್ನ ಓಪನ್ ಮಾಡಕ್ ಸಾಧ್ಯನಾ?
ಕ್ರೋಮ್ ಇದ್ರೂ ಕೂಡ ನೋ ನೋ ವರೀಸ್, ಬಟ್ ಗೂಗಲ್ ಓಪನ್ ಮಾಡಕ್ ಸಾಧ್ಯನಾ? ಇಲ್ಲ. ಸೊ ಅದಕ್ಕೋಸ್ಕರ ಯಾವ ಅಪ್ಲಿಕೇಶನ್ ಯೂಸಿಂಗ್ ಟೂ ಥಿಂಗ್ಸ್, ಬ್ರೌಸರ್ ಪ್ಲಸ್ ಇಂಟರ್ನೆಟ್ ಇಂದ ನಾವು ಯೂಸ್ ಮಾಡ್ತೀವಿ ನೋಡಿ ಗೈಸ್, ಅಂತವನ್ನ ನಾವು ವೆಬ್ ಅಪ್ಲಿಕೇಶನ್ ಅಂತ ಕರಿತೀವಿ. ಓಕೆನಾ? ಅಂಡ್ ಗೈಸ್, ಈ ವೆಬ್ ಅಪ್ಲಿಕೇಶನ್ ಅನ್ನ ರನ್ ಮಾಡಕ್ಕೆ ನಮ್ಗೆ ವೆಬ್ ಸರ್ವರ್ ಅವಶ್ಯಕತೆ ಇದೆ. ಓಕೆನಾ? ವೆಬ್ ಸರ್ವರ್ ಅವಶ್ಯಕತೆ. ಈ ವೆಬ್ ಸರ್ವರ್ ಗೆ ಎಕ್ಸಾಂಪಲ್ ಅಪಾಚೆ ಟಾಮ್ ಕ್ಯಾಟ್. ಓಕೆನಾ? ಅಥವಾ ಟಾಮ್ ಕ್ಯಾಟ್ ಅಂತ ಬೇಕಾದ್ರೂ ಕರೀರಿ, ಅಪಾಚೆ ಟಾಮ್ ಕ್ಯಾಟ್ ಅಂತಾನು ಬೇಕಾದ್ರೂ ಕರೀರಿ, ಅಥವಾ ಟಾಮ್ ಕ್ಯಾಟ್ ಅಂತ ಬೇಕಾದ್ರೂ ಕರೀರಿ ಗೈಸ್. ಓಕೆ, ಎಲ್ಲಾನು ಒಂದೇ. ಓಕೆನಾ? ಇವಾಗ ನೋಡಿ ಗೈಸ್, ಟಾಮ್ ಕ್ಯಾಟ್ ಇಸ್ ಅ ವೆಬ್ ಸರ್ವರ್. ಓಕೆ, ಯೂಸ್ ಟು ರನ್ ಜಾವಾ ವೆಬ್ ಅಪ್ಲಿಕೇಶನ್. ಯೂಸ್ ಟು ರನ್ ಜಾವಾ ವೆಬ್ ಅಪ್ಲಿಕೇಶನ್. ಓಕೆನಾ? ಅಂಡ್ ಇಟ್ ಈಸ್ ಫ್ರೀ ಅಂಡ್ ಓಪನ್ ಸೋರ್ಸ್ ಸಾಫ್ಟ್ವೇರ್ ಗೈಸ್, ತುಂಬಾ ಇಂಪಾರ್ಟೆಂಟ್. ದಟ್ ಈಸ್ ದಿ ರೀಸನ್ ಗೈಸ್ ಟಾಮ್ ಕ್ಯಾಟ್ ಈಸ್ ವೆರಿ ಪಾಪ್ಯುಲರ್. ದಟ್ ಈಸ್ ದಿ ರೀಸನ್ ಟಾಮ್ ಕ್ಯಾಟ್ ಈಸ್ ವೆರಿ ಪಾಪ್ಯುಲರ್ ಅಂಡ್ ರನ್ಸ್ ಪೋರ್ಟ್ ನಂಬರ್ 8080 ಬೈ ಡಿಫಾಲ್ಟ್. ಇಂಟರ್ನಲ್ ಕೇಳುವಂತಹ ಚಾನ್ಸಸ್ ಇದೆ, ಅಪಾಚೆ ಟಾಮ್ ಕ್ಯಾಟ್ ಸರ್ವರ್ ಬೈ ಡಿಫಾಲ್ಟ್ ಆಗಿ ಯಾವ ಪೋರ್ಟ್ ಅಲ್ಲಿ ವರ್ಕ್ ಆಗುತ್ತೆ? 8080 ಬೈ ಡಿಫಾಲ್ಟ್. ಬಟ್ ಇನ್ನೂ ಒಂದ್ ಕೇಳ್ತಾರೆ, ಅದನ್ನ ಚೇಂಜ್ ಮಾಡಬಹುದಾ ಅಂತ ಕೇಳ್ತಾರೆ. ಎಸ್, ವಿ ಕ್ಯಾನ್ ಚೇಂಜ್. ಓಕೆ, ಜಸ್ಟ್ ಅ ಸೆಕ್ ಗೈಸ್. ಓಕೆನಾ? ವಿ ಕ್ಯಾನ್ ಚೇಂಜ್ ಗೈಸ್. ಪೋರ್ಟ್ ನಂಬರ್ ಅಂದ್ರೆ ಏನು, ಅದನ್ನ ಯಾವ ರೀತಿ ಚೇಂಜ್ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ನೋ ನೀಡ್ ಟು ವರಿ. ಓಕೆನಾ? ಓಕೆ, ಇವಾಗ ಗೈಸ್, ಟಾಮ್ ಕ್ಯಾಟ್ ಸರ್ವರ್ ಫೋಲ್ಡರ್ ಸ್ಟ್ರಕ್ಚರ್ ಯಾವ ರೀತಿ ಇರುತ್ತೆ ಆಯ್ತಾ? ನನ್ನ ಫೋಲ್ಡರ್ ಸ್ಟ್ರಕ್ಚರ್ ಹೋಗೋಕ್ಕಿಂತ ಮುಂಚೆ ಗೈಸ್, ಓಕೆ, ಇವಾಗ ನೋಡಿ, ಫಾರ್ ಎಕ್ಸಾಂಪಲ್, ಇವಾಗ ನಮ್ಮ ಹತ್ರ ಒಂದು ಡೆವಲಪ್ಮೆಂಟ್ ಟೀಮ್ ಇದೆ ಅಂತ ಅನ್ಕೊಳ್ಳಿ ಗೈಸ್, ಇದನ್ನ ಡೆವ್ ಟೀಮ್ ಅಂತ ಹೇಳ್ತೀವಿ. ಓಕೆ, ಅವ್ರು ಕೋಡ್ ಬರೀತಾರಲ್ವಾ ಗೈಸ್, ಡೆವಲಪ್ಮೆಂಟ್ ಟೀಮ್ ಕೆಲಸ ಏನು? ಕೋಡ್ ಬರೆಯೋದು ಅಥವಾ ಪ್ರೋಗ್ರಾಮ್ ಬರೆಯೋದು. ಇವಾಗ ಅವ್ರು ಬರೆದಿರುವಂತ ಕೋಡು ಗೈಸ್, ಸಮ್ವೇರ್ ಒಂದು ಕಂಪನಿಗಳಲ್ಲಿ ಗೈಸ್ ಒಂದು ಟೀಮ್ ಇದೆ ಅಂತ ಅನ್ಕೊಳ್ಳಿ. ಓಕೆನಾ? ಒಂದು ಟೀಮ್ ಇದೆ. ಸೊ ಆ ಟೀಮ್ ಅಲ್ಲಿ ಮಿನಿಮಮ್ 10 ಜನ ಇರ್ತಾರೆ. 10 ಜನದ ಕೋಡ್ ಅನ್ನ ಸ್ಟೋರ್ ಮಾಡ್ಬೇಕಂತಂದ್ರೆ ಸಮ್ವೇರ್ ನಮ್ಗೆ ಎಲ್ಲಾದ್ರೂ ಒಂದು ಸ್ಟೋರೇಜ್ ಸ್ಪೇಸ್ ಬೇಕಲ್ವಾ? ಎಲ್ಲಾದ್ರೂ ಸೇವ್ ಮಾಡಿ ಇಡ್ಬೇಕಲ್ಲ 10 ಜನದ ಕೋಡು. ಸೊ ಅದಕ್ಕೋಸ್ಕರ ಗೈಸ್, ವಿ ಆರ್ ಹ್ಯಾವಿಂಗ್ ಅ ಪ್ಲೇಸ್ ಕಾಲ್ಡ್ ಗಿಟ್ ಹಬ್. ಇದ್ರ ಬಗ್ಗೆ ನಾನು ಮುಂದೆ ಡಿಸ್ಕಸ್ ಮಾಡ್ತೀನಿ, ನೋ ನೀಡ್ ಟು ವರಿ. ಇವಾಗ ಇಷ್ಟ ಅರ್ಥ ಮಾಡ್ಕೊಳ್ಳಿ, ಸಮ್ವೇರ್ ಎಲ್ಲೋ ಗಿಟ್ ಹಬ್ ಅಂತ ಏನೋ ಇದೆ, ಡೆವಲಪರ್ ಬರೆದಿರುವಂತಹ ಕೋಡ್ ಅನ್ನ ಸೇವ್ ಮಾಡ್ತಾರೆ ಅಂತ ಅನ್ಕೊಳ್ಳಿ ಗೈಸ್. ಓಕೆನಾ? ಅದನ್ನ ಗೈಸ್ ಪುಶ್ ಅಂತಾನು ಕರಿತೀವಿ ನಾವು. ಪುಶ್ ಪುಶ್ ಅಂತಾನು ಬೇಕಾದ್ರೆ ಕರೀರಿ, ಅಥವಾ ಸೇವ್ ಅಂತ ಬೇಕಾದ್ರೂ ಕರೀರಿ, ತಪ್ಪಲ್ಲ. ಆಸ್ ಅ ಡೆವಾಪ್ಸ್ ಇಂಜಿನಿಯರ್ ಆ ಕೋಡ್ ಅನ್ನ ನಾನು ತಗೊಳ್ಬೇಕು ಗೈಸ್. ಡೆವಲಪರ್ ಕೆಲಸ ಇಷ್ಟೇ, ಕೋಡ್ ಬರೆದು ಗಿಟ್ ಹಬ್ಗೆ ಹಾಕೋದು. ಗಿಟ್ ಹಬ್ ಅಂತಂದ್ರೆ ಸ್ಟೋರೇಜ್ ಪ್ಲೇಸ್ ಅಷ್ಟೇ ಗೈಸ್. ಓಕೆನಾ? ಆಸ್ ಅ ಡೆವಾಪ್ಸ್ ಇಂಜಿನಿಯರ್ ಆ ಕೋಡ್ ಅನ್ನ ನಾನು ತಗೊಳ್ಬೇಕು ಗೈಸ್. ತಗೊಂಡು ಏನ್ ಮಾಡ್ತೀವಿ, ಆ ಕೋಡ್ ಅನ್ನ ನಾವೇನ್ ಮಾಡ್ತೀವಿ, ಬಿಲ್ಡ್ ಮಾಡ್ತೀವಿ ಯೂಸಿಂಗ್ ಯಾವುದು, ಮ್ಯಾವೆನ್. ಯಾವ ರೀತಿ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ಅಂತ ನಾನು ತೋರಿಸ್ಕೊಡ್ತೀನಿ, ನೋ ನೀಡ್ ಟು ವರಿ. ಓಕೆನಾ? ಇವಾಗ ಗೈಸ್, ನೀವೇ ಹೇಳಿ, ನಾನು ವೆಬ್ ಅಪ್ಲಿಕೇಶನ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ, ನಾನು ಜಾರ್ ಮಾಡ್ಬೇಕಾ ವಾರ್ ಮಾಡ್ಬೇಕಾ? ಜಾರ್ ಮಾಡ್ಬೇಕಾ ವಾರ್ ಮಾಡ್ಬೇಕಾ ಹೇಳಿ ನೋಡೋಣ. ಯಾರು ಕರೆಕ್ಟ್ ಆಗಿ ರಿವಿಷನ್ ಮಾಡ್ತಾ ಇದ್ದೀರಲ್ಲ ಅವ್ರು ಮಾತ್ರ ಹೇಳಕ್ ಸಾಧ್ಯ. ವೆರಿ ಗುಡ್. ಸ್ಟ್ಯಾಂಡ್ ಅಲೋನ್ ಅಪ್ಲಿಕೇಶನ್ ಅಂತಂದ್ರೆ ಗೈಸ್ ಜಾರ್ ಮಾಡ್ತೀವಿ, ವೆಬ್ ಅಪ್ಲಿಕೇಶನ್ ಅಂತಂತಂದ್ರೆ ವಾರ್ ಮಾಡ್ತೀವಿ. ಇವಾಗ ಗೈಸ್, ಇವಾಗ ನಾನು ವಾರ್ ಮಾಡಿದೆ ಅಂತ ಅನ್ಕೊಳ್ಳಿ. ಓಕೆನಾ? ನನ್ನ ಹತ್ರ ಎರಡು ಪಾಸಿಬಿಲಿಟೀಸ್ ಇದೆ. ಒಂದು ಗೈಸ್, ನೆಕ್ಸಸ್ ಗೆ ಸ್ಟೋರ್ ಮಾಡೋದು ಆಯ್ತಾ, ನೆಕ್ಸಸ್ ಗೆ ಸ್ಟೋರ್ ಮಾಡೋದು ಅಂಡ್ ಸೋನಾರ್ ಕ್ಯೂಬ್ ಇಂದ ಕೋಡ್ ರಿವ್ಯೂ ಮಾಡೋದು. ಜ್ಞಾಪಕ ಇದೆಯಾ ಎಲ್ಲ? ಸೋನಾರ್ ಕ್ಯೂಬ್ ಇಂದ ಕೋಡ್ ರಿವ್ಯೂ ಮಾಡೋದು. ಇನ್ನೂ ಏನಪ್ಪಾ ಅಂತಂದ್ರೆ ಗಾಯ್ಸ್, ಇನ್ನೂ ಏನಪ್ಪಾ ಅಂತಂದ್ರೆ, ಇ ಸಿ ಟು ಮಷಿನ್ನಲ್ಲಿ ಅಪಾಚೆ ಟಾಮ್ ಕ್ಯಾಟ್ ಸರ್ವರ್ನ ಇನ್ಸ್ಟಾಲ್ ಮಾಡಿ ಅದನ್ನ ಡಿಪ್ಲಾಯ್ಮೆಂಟ್ ಮಾಡಬೇಕು. ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ, ನೋ ನೀಡ್ ಟು ವರಿ. ಓಕೆನಾ? ಇವಾಗ ನಾನು ವಾರ್ ಮಾಡಿದೆ ನೆಕ್ಸಸ್ ಇಂದ, ನನ್ನ ನೆಕ್ಸಸ್ ಏನಕ್ಕೆ ಯೂಸ್ ಮಾಡ್ತೀನಿ, ಸ್ಟೋರ್ ಮಾಡಕ್ಕೆ. ಈ ವಾರು ಫ್ಯೂಚರ್ ಯೂಸ್ಗೋಸ್ಕರ ನನ್ಗೆ ಯೂಸ್ ಆಗ್ಬಹುದು. ಸೊ ಅದಕ್ಕೋಸ್ಕರ ನೆಕ್ಸಸ್ ಅಲ್ಲಿ ಸ್ಟೋರ್ ಮಾಡ್ತೀನಿ. ಪ್ಲಸ್ ಸೋನಾರ್ ಕ್ಯೂಬ್ ಪ್ರಿವಿಯಸ್ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು, ಯುನೋ ಕೋಡ್ ರಿವ್ಯೂ ರಿಪೋರ್ಟ್ ಅನ್ನು ಕೂಡ ನಾನು ಜನರೇಟ್ ಮಾಡಬಹುದು. ಪ್ಲಸ್ ನಾನು ಈ ಒಂದು ವಾರ್ ಅನ್ನ ಡಿಪ್ಲಾಯ್ಮೆಂಟ್ ಕೂಡ ಮಾಡಬಹುದು. ಡಿಪ್ಲಾಯ್ಮೆಂಟ್ ಅಂತಂದ್ರೆ ಗಾಯ್ಸ್, ನಾವು ಯಾವುದೋ ಒಂದು EC2 ಮಷಿನ್ ನಲ್ಲಿ ಅಪಾಚೆ ಟಾಮ್ ಕ್ಯಾಟ್ ಸರ್ವರ್ ನಲ್ಲಿ ನಾನು ಡಿಪ್ಲಾಯ್ಮೆಂಟ್ ಮಾಡ್ತೀನಿ. ಓಕೆನಾ? ಯಾವ ರೀತಿ ಮಾಡ್ತಾರೆ ಅಂತ ನಾನು ಹೇಳ್ಕೊಡ್ತೀನಿ, ನೋ ನೀಡ್ ಟು ವರಿ. ಇವಾಗ ಇಷ್ಟ ಅರ್ಥ ಮಾಡ್ಕೊಳ್ಳಿ ಗಾಯ್ಸ್, EC2 ಮಷಿನ್ ನಲ್ಲಿ ಅಪಾಚೆ ಟಾಮ್ ಕ್ಯಾಟ್ ಅನ್ನ ಇನ್ಸ್ಟಾಲ್ ಮಾಡ್ತೀನಿ. ಆ ಅಪಾಚೆ ಟಾಮ್ ಕ್ಯಾಟ್ ಅಲ್ಲಿ ಗಾಯ್ಸ್ ಬೈ ಡಿಫಾಲ್ಟ್ ಆಗಿ ಕೆಲವೊಂದು ಫೋಲ್ಡರ್ಸ್ ಇರ್ತಾವೆ, ಇನ್ನು ಕೆಲವೊಂದು ಇರ್ತವೆ, ಅವು ನಮಗೆ ಬೇಕಾಗಿಲ್ಲ ಗಾಯ್ಸ್. ನೋಡಿ, ಬಿನ್ ಅನ್ನೋ ಒಂದು ಫೋಲ್ಡರ್ ಇದೆ, ಕಾನ್ಫ್ ಅಂತ ಒಂದು ಫೋಲ್ಡರ್ ಇದೆ, ವೆಬ್ ಆಪ್ ಅಂತ ಒಂದು ಫೋಲ್ಡರ್ ಇದೆ. ಇವಾಗ ನಾನು ಮಾಡಿರುವಂತಹ ವಾರ್ ಫೈಲು ನಾನೇನ್ ಮಾಡ್ತೀನಿ, ಈ ಒಂದು ವೆಬ್ ಆಪ್ ಅಂತ ಫೋಲ್ಡರ್ ಇದೆಯಲ್ಲ ಗೈಸ್, ಅಲ್ಲೇ ಡಿಪ್ಲಾಯ್ಮೆಂಟ್ ಮಾಡಬೇಕು. ಬಿನ್ ಅಲ್ಲಿ ಮಾಡಲ್ಲ, ಕಾನ್ಫ್ ಅಲ್ಲಿ ಮಾಡಲ್ಲ. ಜ್ಞಾಪ್ ಕಟ್ಕೊಳ್ಬೇಕು. ಇಂಟರ್ವಲ್ ಕೇಳ್ತಾರೆ, ನೀವು ಒಂದು ವಾರ್ ಫೈಲ್ ಇದ್ರೆ ಯಾವ ಒಂದು ಫೋಲ್ಡರ್ ಅಲ್ಲಿ ಡಿಪ್ಲಾಯ್ ಮಾಡ್ತೀರಾ ಅಂತ ಕೇಳ್ತಾರೆ. ವೆಬ್ ಆಪ್ ನಲ್ಲಿ ಅಂತ ಹೇಳ್ಬೇಕು.
ಹಾಗಾದ್ರೆ ಈ ಬಿನ್ ಮತ್ತೆ ಕಾನ್ಫ್ ಯಾವುದಕ್ಕೆ ಯೂಸ್ ಆಗುತ್ತೆ ಸರ್ ಅಂತಂತಂದ್ರೆ, ಆಯ್ತಾ ಇಲ್ಲಿ ನೋಡಿ, ಬಿನ್ ಇಟ್ ಕಂಟೈನ್ಸ್ ಕಮಾಂಡ್ಸ್ ಟು ಸ್ಟಾರ್ಟ್ ಆರ್ ಸ್ಟಾಪ್ ದಿ ಟಾಮ್ ಕ್ಯಾಟ್ ಸರ್ವರ್. ಆಯ್ತಾ, ಸೊ ಮುಂದೆ ಹೇಳ್ತೀನಿ, ನೋ ನೀಡ್ ಟು ವರಿ. ಜಸ್ಟ್ ಇಂಟರ್ನಲ್ ಕೇಳಿದ್ರೆ ವಾಟ್ ಈಸ್ ಯುನೋ ಪರ್ಪಸ್ ಆಫ್ ಬಿನ್ ಫೋಲ್ಡರ್ ಅಂತಂತಂದ್ರೆ, ಇಟ್ ಕಂಟೈನ್ಸ್ ಕಮಾಂಡ್ ಟು ಸ್ಟಾರ್ಟ್ ಅಥವಾ ಸ್ಟಾಪ್ ದಿ ಟಾಮ್ ಕ್ಯಾಟ್ ಸರ್ವರ್. ಸೆಕೆಂಡ್ ಏನಪ್ಪಾ ಅಂತಂತಂದ್ರೆ, ಕಾನ್ಫ್ ಇಟ್ ಕಂಟೈನ್ಸ್ ಕಾನ್ಫಿಗರೇಷನ್ ಫೈಲ್. ಫಾರ್ ಎಕ್ಸಾಂಪಲ್, ನಾನು ಹೇಳಿದೆ ಟಾಮ್ ಕ್ಯಾಟ್ 8080 ಪೋರ್ಟ್ ಅಲ್ಲಿ ವರ್ಕ್ ಆಗುತ್ತೆ, ನಾನು ಆ ಪೋರ್ಟ್ ನಂಬರ್ ಅನ್ನ ಚೇಂಜ್ ಮಾಡಬೇಕು. ಸೊ ಅವಾಗ ಏನ್ ಮಾಡ್ಬೇಕು, ನಾವು ಕಾನ್ಫ್ ಅನ್ನೋ ಒಂದು ಫೋಲ್ಡರ್ ಅನ್ನ ಯೂಸ್ ಮಾಡಬೇಕು. ವೆಬ್ ಆ್ಯಪ್ ಅಂತಂದ್ರೆ ಗೈಸ್, ದಿಸ್ ಇಸ್ ಕಾಲ್ಡ್ ಡಿಪ್ಲಾಯ್ಮೆಂಟ್ ಫೋಲ್ಡರ್. ಏನಕ್ಕೆ ಡಿಪ್ಲಾಯ್ಮೆಂಟ್ ಫೋಲ್ಡರ್ ಅಂತ ಕರಿತೀವಿ, ನಾವು ಮಾಡಿರುವಂತಹ ವಾರ್ ಫೈಲ್ ಅನ್ನ ನಾವು ಡಿಪ್ಲಾಯ್ ಮಾಡೋದೆಲ್ಲಿ ಗೈಸ್, ನಾವು ಡಿಪ್ಲಾಯ್ ಮಾಡೋದೇ ವೆಬ್ ಆ್ಯಪ್ ನಲ್ಲಿ. ವೆಬ್ ಆ್ಯಪ್ ಅನ್ನೋದು ಒಂದು ಫೋಲ್ಡರ್. ವಿ ವಿಲ್ ಕೀಪ್ ವಾರ್ ಫೈಲ್ ಇನ್ ದಿಸ್ ಫೋಲ್ಡರ್, ನೆನಪು ಇಟ್ಕೊಳ್ಬೇಕು. ಓಕೆನಾ, ಇದನ್ನೆಲ್ಲಾನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರಾಕ್ಟಿಕಲಿ ತೋರಿಸ್ತೀನಿ, ನೋ ನೀಡ್ ಟು ವರಿ. ಇವಾಗ ಇಂಟರ್ವ್ಯೂ ಪರ್ಪಸ್ಗೆ ಹೇಳ್ತಾ ಇದ್ದೀನಿ ಗೈಸ್. ಓಕೆನಾ, ಇಷ್ಟ ಅರ್ಥ ಆಯ್ತಾ? ಬಿನ್ ಅಂತಂತಂತಂದ್ರೆ ಇಟ್ ಕಂಟೈನ್ಸ್ ಕಮಾಂಡ್ಸ್ ಟು ಸ್ಟಾರ್ಟ್ ಆರ್ ಸ್ಟಾಪ್ ದಿ ಟಾಮ್ ಕ್ಯಾಟ್ ಸರ್ವರ್. ಕಾನ್ಫ್ ಅಂತಂತಂದ್ರೆ ಇಟ್ ಕಂಟೈನ್ಸ್ ಕಾನ್ಫಿಗರೇಷನ್ ಫೈಲ್ಸ್. ವೆಬ್ ಆಪ್ ಅಂತಂತಂದ್ರೆ ದಿಸ್ ಇಸ್ ಕಾಲ್ಡ್ ಡಿಪ್ಲಾಯ್ಮೆಂಟ್ ಫೋಲ್ಡರ್. ಏನಕ್ಕೆ ಡಿಪ್ಲಾಯ್ಮೆಂಟ್ ಫೋಲ್ಡರ್ ಅಂತ ಕರಿತೀವಿ ಅಂತಂತಂತಂದ್ರೆ, ನಾವು ಮಾಡಿರುವಂತಹ ವಾರ್ ಫೈಲ್ ಅನ್ನ ಅದೇ ಫೋಲ್ಡರ್ ನಲ್ಲಿ ನಾವು ಹಾಕ್ತೀವಿ. ಡಿಪ್ಲಾಯ್ಮೆಂಟ್ ಅಂದ್ರೆ ಏನು ಇಲ್ಲ ಗೈಸ್, ನಾವು ಮಾಡಿರುವಂತಹ ಒಂದು ಫೈಲ್ ಅನ್ನ ಸಂವೇರ್ ಎಲ್ಲಾದ್ರೂ ಹಾಕೋದು. ಅಲ್ಲಿ ನಾವು ವಾರ್ ಫೈಲ್ ಅನ್ನ ವೆಬ್ ಆಪ್ ನಲ್ಲಿ ಹಾಕ್ತೀವಲ್ವಾ, ಇಲ್ಲಿಂದ ಜನರು ಆಕ್ಸೆಸ್ ಮಾಡ್ತಾರೆ. ಇಲ್ಲಿ ನೋಡಿ ಪೀಪಲ್, ಆಯ್ತಾ, ಇಲ್ಲಿ ನೋಡಿ ರಿಕ್ವೆಸ್ಟ್ ಮಾಡ್ತಾರೆ, ಅವ್ರಿಗೆ ರೆಸ್ಪಾನ್ಸ್ ಬರುತ್ತೆ, ಅಲ್ಲಿಂದ ಬರುತ್ತೆ, ಆ ಫೋಲ್ಡರ್ ಇಂದಾನೆ ಬರುತ್ತೆ. ಓಕೆನಾ, ಇಷ್ಟ ಅರ್ಥ ಆಯ್ತಾ ಗೈಸ್? ಇಷ್ಟನೇ ಜ್ಞಾಪಕ ಇಟ್ಕೊಳ್ಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಪ್ರಾಕ್ಟಿಕಲಿ ತೋರಿಸ್ತೀನಿ, ನೋ ನೀಡ್ ಟು ವರಿ. ಓಕೆನಾ, ನೆಕ್ಸ್ಟ್ ನೋಡಿ ಗೈಸ್, ಪೋರ್ಟ್. ಪೋರ್ಟ್ ಅಂದ್ರೆ ಏನು, ವಾಟ್ ಈಸ್ ಪೋರ್ಟ್? ಸೊ ಗೈಸ್ ಇಲ್ಲಿ ನೋಡಿ, ಪೋರ್ಟ್ ಅಂದ್ರೆ ಏನು? ಸೊ ಗೈಸ್ ಫಾರ್ ಎಕ್ಸಾಂಪಲ್, ಇವಾಗ ಯಾವುದೋ ಒಂದು ಸರ್ವರ್ ಇರುತ್ತೆ ಅಂತ ಅನ್ಕೊಳ್ಳಿ ಗೈಸ್. ಇವಾಗ ಇದು ಒಂದು ಸರ್ವರ್, ಆಯ್ತಾ, ಇದು ಕ್ಲೈಂಟ್, ಇದು ಒಂದು ಸರ್ವರ್. ಏನಕ್ಕೆ ಸರ್ ನೀವು ಸರ್ವರ್ ಅನ್ನ ಈ ತರ ಬರೆದಿದ್ದೀರಾ ಅಂತಂತಂದ್ರೆ, ನಿಮ್ಗೆ ಪೋರ್ಟ್ ಅನ್ನ ಎಕ್ಸ್ಪ್ಲೇನ್ ಮಾಡ್ಬೇಕಲ್ವಾ. ಸೊ ಅದಕ್ಕೋಸ್ಕರ ಕಂಪ್ಯೂಟರ್ ತರ ಬರ್ದಿಲ್ಲ, ಈ ತರ ಒಂಥರ ವರ್ಟಿಕಲ್ ಬಾಕ್ಸ್ ತರ ಬರ್ದಿದ್ದೀನಿ. ಓಕೆನಾ, ನೋ ನೆಟ್ ಬರಿ. ಇವಾಗ ಗಾಯ್ಸ್ ಇಲ್ಲಿ ನೋಡಿ, ಇವಾಗ ಫಾರ್ ಎಕ್ಸಾಂಪಲ್ ಈ ತರ ಇತ್ತು ಅಂತ ಅನ್ಕೊಳ್ಳಿ ಗಾಯ್ಸ್, ಈ ತರ ಇತ್ತು ಅಂತ ಅನ್ಕೊಳ್ಳಿ. ಇದು ಏನಪ್ಪಾ ಅಂತಂತಂದ್ರೆ, ಐಪಿ ಅಡ್ರೆಸ್ ಆಫ್ ಯುವರ್ ಮಷಿನ್. ಐಪಿ ಅಡ್ರೆಸ್ ಆಫ್ ಯುವರ್ ಮಷಿನ್ ಅಂದ್ರೆ ಸರ್ವರ್ ಮಷಿನ್. ಐಪಿ ಅಡ್ರೆಸ್ ಆಫ್ ಸರ್ವರ್ ಮಷಿನ್. ಸರ್ವರ್ ಮಷಿನ್ ಅಂಡ್ ಈ 8080 ಅನ್ನೋದು ಇದೆಯಲ್ಲ ಗೈಸ್, ಇದೇ ಪೋರ್ಟ್ ನಂಬರ್. ನೆಪ್ಕೆಟ್ಕೊಳ್ಬೇಕು, ಇದೇ ಪೋರ್ಟ್ ನಂಬರ್ ಅಥವಾ ಪೋರ್ಟ್. ಪೋರ್ಟ್ ಆದ್ರೂ ಅನ್ನಿ, ಪೋರ್ಟ್ ನಂಬರ್ ಆದ್ರೂ ಅಂದಿ ಅನ್ನಿ. ಸೊ ಗೈಸ್ ಇವಾಗ ಆಕ್ಚುಲಿ ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಐಪಿ ಅಡ್ರೆಸ್ ಕೆಲಸ ಏನ್ ಗೊತ್ತಾ. ಸೊ ನಾನು ಇದನ್ನು ಕೂಡ ಪ್ರಾಕ್ಟಿಕಲಿ ತೋರಿಸ್ತೀನಿ, ನೋ ನೀಟ್ ಬರಿ. ಐಪಿ ಅಡ್ರೆಸ್ ಕೆಲಸ ಏನಪ್ಪಾ ಅಂತಂದ್ರೆ, ಈ ಸರ್ವರ್ಗೆ ನಿಮ್ಗೆ ತಂದು ಬಿಡೋದು. ಫಾರ್ ಎಕ್ಸಾಂಪಲ್, ಈ ಸರ್ವರ್ಗೆ ಏನಿದೆ, 54.90.221.19. ಇವಾಗ ಇದು ಐಪಿ ಅಡ್ರೆಸ್ ಕೆಲಸ ಏನಪ್ಪಾ ಅಂತಂತಂದ್ರೆ, ಈ ಸರ್ವರ್ ಇದೆಯಲ್ಲ, ಈ ಸರ್ವರ್ಗೆ ತಂದು ಬಿಡೋದಷ್ಟೇ ಗೈಸ್. ಪೋರ್ಟ್ ಅಂದ್ರೆ ಆ ಸರ್ವರ್ ಅಲ್ಲಿ ನೋಡಿ ಗೈಸ್, ಟಾಮ್ ಕ್ಯಾಟ್ ರನ್ ಆಗ್ತಾ ಇರುತ್ತೆ, ಮೈ ಸೀಕ್ವಲ್ ರನ್ ಆಗ್ತಾ ಇರುತ್ತೆ, ನೆಕ್ಸಸ್ ರನ್ ಆಗ್ತಾ ಇರುತ್ತೆ, ಸೋನಾರ್ ರನ್ ಆಗ್ತಾ ಇರುತ್ತೆ. ಸೋನಾರ್ ಬೈ ಡಿಫಾಲ್ಟ್ 9000, ನೆಕ್ಸಸ್ 8081, ಮೈ ಎಸ್ ಕ್ಯೂ ಎಲ್ 3306, ಟಾಮ್ ಕ್ಯಾಟ್ 8080. ಒಂದು ಸರ್ವರ್ ನಲ್ಲಿ ಗೈಸ್, ಒಂದು ಸರ್ವರ್ ನಲ್ಲಿ ಬೇರೆ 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 ಸರ್ವಿಸಸ್ ರನ್ ಆಗ್ತಾ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಗೈಸ್, ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಮ ಮನೆ ಇದು ಟಾಪ್ ವ್ಯೂ ಇಂದ ನಿಮ್ಮ ಮನೆ ಅನ್ಕೊಳ್ಳಿ ಗೈಸ್. ಓಕೆನಾ, ಸೊ ನಿಮ್ಮ ಮನೇಲಿ ಗೈಸ್, ಫಾರ್ ಎಕ್ಸಾಂಪಲ್ ಇಲ್ಲಿ ಅಡುಗೆ ಮನೆ ಇರುತ್ತೆ, ಇಲ್ಲಿ ದೇವ್ರ ಮನೆ ಇರುತ್ತೆ, ಇಲ್ಲಿ ಏನೋ ಟಾಯ್ಲೆಟ್ ಇರುತ್ತೆ, ವಾಶ್ರೂಮ್ ಇರುತ್ತೆ, ಆಯ್ತಾ, ಇಲ್ಲಿ ಹಾಲ್ ಇರುತ್ತೆ. ಸೊ ಗೈಸ್ ಅಡುಗೆ ಮನೆ ಏನಕ್ಕೆ, ಅಡುಗೆ ಮನೆ ಅದರದೇ ಆದಂತಹ ಏನೋ ವರ್ಕ್ಗೆ ಯೂಸ್ ಮಾಡ್ತೀವಿ, ದೇವ್ರ ಮನೆ ಅದರದೇ ಆದಂತಹ ವರ್ಕ್ಗೆ ಯೂಸ್ ಮಾಡ್ತೀವಿ. ಓಕೆನಾ, ಸೊ ಮನೆಯಲ್ಲೂ ಕೂಡ ಬೇರೆ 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 ರೂಮ್ಸ್ ಇರುತ್ತಲ್ವಾ, ಅದನ್ನ ಬೇಕಾದ್ರೆ ಪೋರ್ಟ್ ಅಂತ ಅನ್ಕೊಳ್ಳಿ ಗೈಸ್. ಪೋರ್ಟ್ ಅಂತ ಅನ್ಕೊಳ್ಳಿ ಅಂದ್ರೆ ಒಂದು ಸರ್ವರ್ ನಲ್ಲಿ ಗೈಸ್, ಒಂದು ಸರ್ವರ್ ಅಲ್ಲಿ ಬೇರೆ ಬೇರೆ ಸರ್ವಿಸಸ್ ರನ್ ಆಗ್ತಾ ಇರುತ್ತೆ. ಆ ಸರ್ವಿಸ್ ಅನ್ನ ಯಾವ ಮೂಲಕ, ನೀವು ಯಾವ ಒಂದು ನಂಬರ್ ಮೂಲಕ ಆಕ್ಸೆಸ್ ಮಾಡ್ತೀರಾ, ಪೋರ್ಟ್ ನಂಬರ್ ಮೂಲಕ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ಗೈಸ್, 54.90.221.19 ಸರ್ವರ್ ವರ್ಗೂ ಬಂತು. ಓಕೆನಾ, ಈ ಕೋಲನ್ ಇದೆ ನೋಡಿ ಗೈಸ್, 8080 ಅಂದ್ರೆ ನೀವು ಏನು ಏನ್ ಆಕ್ಸೆಸ್ ಮಾಡ್ತಾ ಇದ್ದೀರಾ, ಟಾಮ್ ಕ್ಯಾಟ್ ಆಕ್ಸೆಸ್ ಮಾಡ್ತಾ ಇದ್ದೀರಾ. ಅಂದ್ರೆ ಇವಾಗ ನಿಮ್ಗೆ ಐಪಿ ಅಡ್ರೆಸ್ ಇಲ್ಲಿವರೆಗೂ ತಂದ್ಬಿಡ್ತು ಗೈಸ್, ಸರ್ವರ್ ವರೆಗೂ ತಂದ್ಬಿಡ್ತು. 8080 ಅಂದ್ರೆ ಕೋಲನ್ 8080 ಅಂತಂತಂದ್ರೆ ನಿಮ್ಗೆ ಟಾಮ್ ಕ್ಯಾಟ್ ಆಕ್ಸೆಸ್ ಆಗತ್ತೆ. ಇವಾಗ ಹೇಳಿ ನೋಡೋಣ ಗೈಸ್, ಫಾರ್ ಎಕ್ಸಾಂಪಲ್ 54.90.221.19 ಕೋಲನ್ 3306, ಇವಾಗ ನೀವು ಟಾಮ್ ಕ್ಯಾಟ್ ಆಕ್ಸೆಸ್ ಮಾಡ್ತಾ ಇದ್ದೀರಾ? ಇಲ್ಲ. ವೆರಿ ಗುಡ್. ಸೊ ನೀವು ಇವಾಗ ಮೈ ಎಸ್ ಕ್ಯೂ ಎಲ್ ಅನ್ನ ಆಕ್ಸೆಸ್ ಮಾಡ್ತಾ ಇದ್ದೀರಾ, ಮೈ ಎಸ್ ಕ್ಯೂ ಎಲ್ ಅನ್ನ ಆಕ್ಸೆಸ್ ಮಾಡ್ತಾ ಇದ್ದೀರಾ.
ಅದೇ ತರ ಗೈಸ್ 54549021.19:8081 ಇವಾಗ ಮೈ ಎಸ್ ಕ್ಯೂ ಎಲ್ ಆಕ್ಸೆಸ್ ಮಾಡ್ತಾ ಇದ್ದೀರಾ? ಇಲ್ಲ. ಸೊ ಗೈಸ್ ಅಭ್ಯಸ್ತ ಇದು ಸೇಮ್ ಇರುತ್ತೆ, ಬಿಕಾಸ್ ಸರ್ವರ್ ಐ ಪಿ ಅಡ್ರೆಸ್ ಅದು, ಬಟ್ ಆ ಸರ್ವರ್ ಒಳಗಡೆ ಯಾವ ಸರ್ವಿಸ್ ಅನ್ನ ಯೂಸ್ ಮಾಡ್ತೀರಾ? ಸರ್ವಿಸ್ ಅಂದ್ರೆ ಗೈಸ್ ಇದೆ ಏನೋ ಈ ಸೋನಾರ್, ಸೋನಾರ್, ನೆಕ್ಸಸ್, ಮೈ ಸೀಕ್ವಲ್, ಟಾಮ್ ಕ್ಯಾಟ್, ಇವನ್ನೇ ಸರ್ವಿಸ್ ಅಂತ ಕರಿತೀವಿ ಗೈಸ್. ಓಕೆನಾ? ನಾವು ಡೈರೆಕ್ಟ್ ಆಗಿ ಸರ್ವಿಸ್ ಅಂತ ಹೇಳಕ್ ಆಗಲ್ವಲ್ಲ, ಆ ಸರ್ವಿಸ್ಗೆ ಒಂದೊಂದು ಪೋರ್ಟ್ ನಂಬರ್ ಕೊಟ್ಟಿರ್ತಾರೆ ಗೈಸ್. ಓಕೆನಾ? ನೋಡಿ. ಓಕೆನಾ? ಸೊ ಈ ತರ ಗೈಸ್ 65,000+ ಪೋರ್ಟ್ ನಂಬರ್ ಇದೆ. ಇವಾಗ ಜಸ್ಟ್ ನಾನು ತೋರಿಸಿರೋದು 1, 2, 3, 4 ಅಂದ್ರೆ 65,000 ಪೋರ್ಟ್ ನಂಬರ್ಸ್ ಇದೆ ಗೈಸ್. ಅರ್ಥ ಮಾಡ್ಕೊಳ್ಳಿ, ಪೋರ್ಟ್ ನಂಬರ್ ಅಂದ್ರೆ ಏನು ಇಲ್ಲ ಗೈಸ್, ಒಂದು ಸರ್ವರ್ ನಲ್ಲಿ ಯಾವ ಸರ್ವಿಸ್ ಅನ್ನ ಆಕ್ಸೆಸ್ ಮಾಡ್ಬೇಕಂತೀರೋ ಆ ಸರ್ವಿಸ್ಗೆ ಅದರದೇ ಆದಂತಹ ಪೋರ್ಟ್ ನಂಬರ್ ಇರುತ್ತೆ, ಅದನ್ನ ನಾವು ಸ್ಪೆಸಿಫೈ ಮಾಡಬೇಕು. ಇದನ್ನು ಕೂಡ ನಾನು ಪ್ರಾಕ್ಟಿಕಲಿ ತೋರಿಸ್ತೀನಿ, ನೋ ನೀಡ್ ಟು ವರಿ ಗೈಸ್. ಇವಾಗ ಜಸ್ಟ್ ಥಿಯರಿ ಅರ್ಥ ಮಾಡ್ಕೊಳ್ಳಿ. ಓಕೆನಾ? ಸೊ ಅಂಡ್ ಒನ್ ಮೋರ್ ಥಿಂಗ್ ಗೈಸ್, ನಾನು ಹೇಳ್ತಾನೆ ಬಂದಿದ್ದೀನಿ, ದಯವಿಟ್ಟು ನಮ್ಮ ನೀಲ್ ಟೆಕ್ ಕಮ್ಯುನಿಟಿ ಅನ್ನ ಜಾಯ್ನ್ ಆಗಿ, ನೀಲ್ ಟೆಕ್ ಕಮ್ಯುನಿಟಿ ಟೆಲಿಗ್ರಾಮ್ ಗ್ರೂಪ್, ಓಕೆ, ನೀಲ್ ಟೆಕ್ ಜಂಕ್ಷನ್ ಕಮ್ಯುನಿಟಿ ಅಂತ ಇದೆ, ಅದನ್ನ ಜಾಯ್ನ್ ಆಗಿ. ಓಕೆನಾ? ಅಂಡ್ ಗೈಸ್, ನಮ್ಮ ವಿಡಿಯೋಸ್ ನಿಮ್ಗೆ ಏನಾದರೂ ಆಯ್ತಾ ಒಂಚೂರು ಏನಾದರೂ ಹೆಲ್ಪ್ ಆಗ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಗೈಸ್, ನೀವು ನಮ್ಗೇನು ಕಾಂಟ್ರಿಬ್ಯೂಷನ್ ಮಾಡ್ಬೋದಪ್ಪ ಅಂತಂತಂದ್ರೆ ಗೈಸ್, ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ಇಂದ ನನಗೆ ಮೋಟಿವೇಶನ್ ಸಿಗುತ್ತೆ. ಅಂಡ್ ದಯವಿಟ್ಟು ಬೇರೆಯವರಿಗೆ ಶೇರ್ ಮಾಡಿ ಗೈಸ್. ಸುಮ್ಮನೆ ಎಲ್ಲೋ ಹೋಗಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಾ ಇರ್ತಾರೆ. ಓಕೆನಾ? ಅವರು ಕಲ್ಸೋದು ಇಷ್ಟೇ ಗೈಸ್, ಅವರು ಕಲ್ಸೋದು ಇಷ್ಟೇ ಆಯ್ತಾ. ಅವರ ದುಡ್ಡನ್ನು ನೀವು ಉಳಿಸಿದ್ರೆ ನಿಮಗೆ ಸಮ್ವೇರ್ ಗಾಡ್ ಹೆಲ್ಪ್ ಮಾಡ್ತಾನೆ ಆಯ್ತಾ. ಯಾರೋ ಒಬ್ಬ ಫ್ರೆಂಡು ಅವ್ನು ಫಿನಾನ್ಷಿಯಲಿ ಸ್ಟೇಬಲ್ ಇರಲ್ಲ, ಪಾಪ ಎಲ್ಲೋ ಒಂದ್ ಕಡೆ ಹೋಗಿ 50,000 60,000 ಹಾಕೋರ್ಗಿಂತ, ಓಕೆನಾ, ನನ್ನ ಚಾನಲ್ನ ಪ್ಲೇಲಿಸ್ಟ್ನ ನೋಡಿದ್ರೆ ಸೊ ಇಲ್ಲೂ ಕೂಡ ಅದೇ ಕಂಟೆಂಟ್ ಸಿಗುತ್ತೆ ಗೈಸ್, ಅಲ್ಲೂ ಕೂಡ ಅದೇ ಕಂಟೆಂಟ್ ಸಿಗುತ್ತೆ ಅವ್ರಿಗೆ. ಬಟ್ ಅವರ ದುಡ್ಡು ಉಳಿಯುತ್ತೆ, ಅವ್ರು ನಿಮಗೆ ಬ್ಲೆಸ್ ಮಾಡ್ತಾರೆ. ದಯವಿಟ್ಟು ಅಂಥವ್ರಿಗೆ ಶೇರ್ ಮಾಡಿ. ಓಕೆನಾ? ಇವತ್ತಿನ ಈ ವಿಡಿಯೋದಲ್ಲಿ ಗೈಸ್ ನೋಡಿ, ನಾವೇನು ಡಿಸ್ಕಸ್ ಮಾಡಿದ್ವಿ, ವಾಟ್ ಈಸ್ ಸರ್ವರ್ ಅಂತ ಡಿಸ್ಕಸ್ ಮಾಡಿದ್ವಿ, ಇಂಟ್ರಡಕ್ಷನ್ ಟು ಟಾಮ್ಕ್ಯಾಟ್ ಸರ್ವರ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಪೋರ್ಟ್ ನಂಬರ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಓಕೆನಾ? ನಿಮ್ಗೆ ಏನೇ ಇಶ್ಯೂಸ್ ಇದ್ರು ಕೂಡ ಯು ಕ್ಯಾನ್ ಏನೋ ಮೆಸೇಜ್ ಮಾಡ್ಬೋದು ಗೈಸ್ ನೀಲ್ ಟೆಕ್ ಕಮ್ಯುನಿಟಿನಲ್ಲಿ. ಓಕೆನಾ? ಥ್ಯಾಂಕ್ ಯು ಗೈಸ್, ಈ ವಿಡಿಯೋದಲ್ಲಿ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ನಾನು ಪ್ರಾಕ್ಟಿಕಲಿ ಮಾಡಿ ತೋರಿಸ್ತೀನಿ, ಯಾವ ರೀತಿ ಇನ್ಸ್ಟಾಲ್ ಮಾಡ್ತಾರೆ, ಯಾವ ರೀತಿ ಪೋರ್ಟ್ ನಂಬರ್ ಚೇಂಜ್ ಮಾಡ್ತಾರೆ, ಯಾವ ರೀತಿ ಡೆಪ್ಲಾಯ್ ಮಾಡ್ತಾರೆ ಆಯ್ತಾ. ಸೊ ಯಾವ ರೀತಿ ನಾವು ಏನೋ ಪೋರ್ಟ್ ನಂಬರ್ ಅನ್ನು ಕೂಡ ಚೇಂಜ್ ಮಾಡಬಹುದು, ಅದನ್ನೆಲ್ಲ ಹೇಳ್ಕೊಡ್ತೀನಿ. ನೋ ನೆಟ್ ಬರಿ. ಇವತ್ತು ಇಷ್ಟು ಓದಿ ಗೈಸ್, ಈ ವಿಡಿಯೋದಲ್ಲಿ ಇಷ್ಟು ಓದಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್. ನಮಸ್ತೆ, ಥ್ಯಾಂಕ್ ಯು.